ನಮಸ್ತೆ ವಿನೋದ ಕ್ರಿಯೇಟಿವ್ ಚಾನಲ್ಗೆ ಸ್ವಾಗತ. ಇವತ್ತು ಡ್ರಾಗನ್ ಫ್ರೂಟ್ ಯಾವ ರೀತಿ ಇರುತ್ತೆ, ಹೂವು ಯಾವ ಥರ ಬಿಡುತ್ತೆ ಅನ್ನೋದನ್ನ ಹೇಳ್ತಿದ್ದೆ, ತೋರಿಸ್ತಾ ಇದ್ದೀವಿ ನೋಡಿ ಈ ವಿಡಿಯೋದಲ್ಲಿ. ರಾತ್ರಿ 8 ಗಂಟೆ, 8 ಗಂಟೆ ಆಗಿತ್ತು ಸುಮಾರೇನು, 8 ಗಂಟೆ ಕರೆಕ್ಟಾಗಿ 8 ಗಂಟೆ ಟೈಮಿಂದ 10:30 ತನಕ ಈ ರೀತಿ ಹೂವು ಅರಳಿತು. ಅದನ್ನ ತುಂಬ ಖುಷಿಯಿಂದ ನೋಡ್ತಾ ಕೂತಿದ್ವಿ. ಎಷ್ಟು ಖುಷಿ ಆಯಿತು ಅಂದರೆ ಹೇಳ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಖುಷಿ ಆಯಿತು ಇವತ್ತು. ಯಾಕಂದರೆ ಏನು ಫೀಲ್ ಆಗ್ತಿತ್ತಂದರೆ, ನಮಗೆ ನಮ್ಮ ಹಳ್ಳಿಗಳ ಕಡೆ ಎಲ್ಲ ಹಸುನೋ ಕರುನೋ ಎಮ್ಮೆನೋ ಕರು ಹಾಕುತ್ತಲ್ವಾ, ಅವಾಗ ಎಷ್ಟು ಕುತೂಹಲದಿಂದ ಕೂತ್ಕೊಂಡು ವೀಕ್ಷಣೆ ಮಾಡ್ತೀವೋ ಕರು ಹೆಂಗಿರುತ್ತೋ ಹೆಂಗಿರುತ್ತೋ ಅಂತ. ಅದೇ ರೀತಿ ಅಷ್ಟು ಖುಷಿ ಆಯಿತು ನಮಗೆ, ಮನಸ್ಸಿಗೆ ಅಷ್ಟು ಸಂತೋಷ ಕೊಡ್ತು. ಅಷ್ಟು ಚೆನ್ನಾಗಿ ಅರಳ್ತಾ ಇರೋದನ್ನ ಕೂತ್ಕೊಂಡು ಮನೆ ಮಂದಿಯೆಲ್ಲ ನಾವು ವೀಕ್ಷಣೆ ಮಾಡ್ತಾನೇ ಇದ್ವಿ. ನಿಮಗೂ ಈ ಥರ ಅನುಭವ ಏನಾದರೂ ಆಗಿದ್ದರೆ ನಮ್ಮ ಜೊತೆ ಕಮೆಂಟ್ ಮುಖಾಂತರ ಹಂಚ್ಕೊಳ್ಳಿ. ಡ್ರಾಗನ್ ಫ್ರೂಟ್ ವೈಶಿಷ್ಟ್ಯತೆ ಏನಂದರೆ ಅದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಅದು ತುಂಬ ಮೈ ತುಂಬ ಮುಳ್ಳು ಹೊದ್ಕೊಂಡಿರುತ್ತೆ, ಆದರೆ ನಮಗೆ ಎಷ್ಟು ಖುಷಿ ಕೊಡ್ತಾ ಇದೆ ನೋಡಿ, ಯಾವ ಥರ ನೋಡಿ ಯಾವ ಥರ ಅರಳ್ತಾ ಇದೆ, ಎಷ್ಟು ನೋಡೋ ಕಣ್ಣು ಇದು ಇಂಪಾಗ್ತಾ ಇದೆ. ಅದು ಎಲ್ಲೋ ನಮ್ಗಳ ಜೀವನಕ್ಕೂ ಕನೆಕ್ಟ್ ಆಗುತ್ತೆ ಅನಿಸುತ್ತೆ. ಎಷ್ಟೇ ಕಷ್ಟಗಳಿದ್ದರೂ ನಾವು ಬೇರೆಯವ್ರ ಹತ್ರ ಹಂಚ್ಕೊಳ್ಳೋದೆ ನಮ್ಮ ಸುಖನ ಮಾತ್ರ, ನಮ್ಮ ಸಂತೋಷನ ಮಾತ್ರ ಬೇರೆಯವ್ರ ಜೊತೆ ಹಂಚ್ಕೊಳ್ತೀವಲ್ವ, ಅದೇ ಥರ ಇದು ನಮಗೆ. ಅದೆಷ್ಟೇ ಮೈ ತುಂಬ ಮುಳ್ಳಿದ್ರೂ ನಮಗೆ ಎಷ್ಟು ಖುಷಿ ಕೊಡ್ತಾ ಇದೆ ನೋಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಇನ್ನಷ್ಟು ಇಂಥ ಹೊಸ ಹೊಸ ವಿಡಿಯೋ ವೀಕ್ಷಣೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಂಟರಿಂದ 10:30 ತನಕ ಟೈಮ್ ತೊಗೊಂತು ಇದು ಮೊಗ್ಗ ಅರಳೋದಕ್ಕೆ, ಆದರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಕಟ್ ಮಾಡಿದ್ದೀವಿ. ನೋಡಿ ಸ್ವಲ್ಪ ಸ್ವಲ್ಪನೇ ಹೆಂಗೆ ಅರಳ್ತಾ ಇದೆ. ನಮ್ಮ ಮಕ್ಕಳು ಬ್ಯಾಟ್ರಿ ಹಾಕಿ ಹಾಕಿ ನೋಡ್ತಾ ಇದ್ದಾರೆ, ಟಾರ್ಚ್ ಬೆಳಕು ಹೆಂಗೆ ಬೀಳ್ತಾ ಇದೆ. ಅದು ಸ್ವಲ್ಪ ಶೇಕ್ ಆದರೆ ಸಾಕು, ಅರಳ್ತಾ ಇದೆ ಅರಳ್ತಾ ಇದೆ ಅಂತ ಸುಮ್ಮನೆ ಎಷ್ಟು ಕುತೂಹಲದಿಂದ ನೋಡ್ತಾ ಇದ್ವಿ ಅಂದರೆ ಅಷ್ಟು ಖುಷಿ ಆಯಿತು ನಮಗೆ. ನೋಡಿ ಸ್ವಲ್ಪ ಸ್ವಲ್ಪನೇ ಯಾವ ಥರ ಅರಳ್ಕೊತಾ ಇದೆ ಹೂವು. ಪ್ರಕೃತಿ ನಮ್ಗೆ ಏನೆಲ್ಲ ಕೊಡುತ್ತೆ ಅಲ್ವ, ನಾವು ಆದರೆ ಏನು ಕೊಡ್ತೀವಿ, ಅದನ್ನು ಹಾಳು ಮಾಡೋದೇ ನಮ್ಮ ಮಾನವ ಜನ್ಮದ ಸಿದ್ಧ ಹಕ್ಕು ಅನ್ನೋ ಥರ ನಾವು
ಏನು ಚೆನ್ನಾಗಿದೆ ಅಂದರೆ ಅದನ್ನ ಕಿತ್ತು ಹಾಳು ಮಾಡ್ತೀವಿ ನೋಡಿ. ಪ್ರಕೃತಿ ಎಷ್ಟೆಲ್ಲ ಖುಷಿ ಕೊಡುತ್ತೆ ನಮಗೆ ನೋಡಿ, ಎಷ್ಟು ಚೆನ್ನಾಗಿ ಅರಳ್ತಾ ಇದೆ, ನೋಡೋಕ್ಕೆ ತುಂಬ ಖುಷಿ ಆಗ್ತಾ ಇದೆ. ನಾವು ಫೋನಲ್ಲಿ ಹಿಡ್ಕೊಂಡು ಶೇಕ್ ಮಾಡಿರೋದಲ್ಲ, ಕೈಯಲ್ಲಿ ಫೋನ್ ಹಿಡ್ಕೊಂಡು ಒಂದು ಕಡೆ ಇಟ್ಟಿದ್ವಿ ಅದನ್ನ, ಫೋನ್ನ ಅದಷ್ಟಕ್ಕೆ ಅದೇ ಅರಳಬೇಕಾದ್ರೆ ಹೂವು ಶೇಕ್ ಆಗ್ತಾ ಇರೋದು. ಅದು ಕ್ಯಾಮ್ರಾ ಅಂದ್ಕೋಬೇಡಿ, ಆದಮೇಲೆ ಈ ಥರ ಕಾಣಿಸುತ್ತೆ. ಇನ್ನೂ ಸ್ವಲ್ಪ ಅರಳ್ತಾನೇ ಇದೆ ನೋಡಿ, ಕೊನೆ ತನಕ ವಿಡಿಯೋ ವೀಕ್ಷಣೆ ಮಾಡಿ ಎಷ್ಟು ದೊಡ್ಡದಾಗಿ ಬಂದಿದೆ ಹೂವು ಅಂತ ಗೊತ್ತಾಗುತ್ತೆ ನಿಮಗೇನೆ.